Hello, students of third semester MCOM and also fifth semester BCOM World Bank students. They have a chapter called Inflation Accounting. So, third semester MCOM mate fifth semester BCOM World Bank Inflation Accounting ano ondu chapter itto. E chapter ge innu ondu sride Accounting for Price Level Changes. Accounting for price level changes. See, first, what is the meaning of inflation accounting? Accounting for price level changes. See, what we have learned from the previous years and previous classes. We used to prepare a balance sheet, an income statement. Correct? See, when we used to prepare a balance sheet, what values we used to take it in the balance sheet is whatever the balances which were extracting from the ledger accounts, we used to prepare a trial balance. With the help of the trial balance, all those values would be keeping it in the balance sheet and we would be finding out what is the financial position of the business. Right? Andre, yella expense, yella cost na, matte assets matte liabilities na, now ಏನೇನು ಅಸೆಟ್ಸ್ ವ್ಯಾಲ್ಯೂ ಇತ್ತು ಏನೇನು ಲಯಬಿಲಿಟೀಸ್ ಇತ್ತು ಅದು ಹಿಸ್ಟಾರಿಕಲ್ ಕಾಸ್ಟ್ ಅಥವಾ ಹಿಸ್ಟಾರಿಕಲ್ ಡಾಟಾ ಆಲ್ರೆಡಿ ಮುಗಿದೋಗಿರ್ತದೆ. ಅರ್ಥ ಆಗುತ್ತಾ? ಈಗ ಅಸೆಟ್ಸ್ ಲ್ಯಾಂಡ್ ಅಂಡ್ ಬಿಲ್ಡಿಂಗ್ ಒನ್ ಇಯರ್ ಬ್ಯಾಕ್ ಪರ್ಚೇಸ್ ಮಾಡಿದ್ದೆ 5 lakh rupees ಗೆ, ಅದರದ್ದು ಡಿಪ್ರಿಸಿಯೇಷನ್ 10% 50,000 ಹೋದ್ಮೇಲೆ ಇನ್ನ 4 lakh 50,000 ಅಸೆಟ್ ಸೈಡ್ ಅಲ್ಲಿ ಇತ್ತು ಅನ್ನೋದನ್ನು ತೋರಿಸ್ತಾ ಇದ್ವಿ. ಹೌದಾ? ಹಾಗೆ ಸ್ಟಾಕ್ ಇಷ್ಟಿತ್ತು, ಡೆಟಾಸ್ ಇಷ್ಟಿತ್ತು, ಕ್ಯಾಶ್ ಇಷ್ಟಿತ್ತು, ಬ್ಯಾಂಕ್ ಇಷ್ಟಿತ್ತು, ಎವ್ರಿಥಿಂಗ್, ಎಲ್ಲ ಅಸೆಟ್ಸ್ ನ ಮತ್ತೆ ಎಲ್ಲ ಲಯಬಿಲಿಟೀಸ್ ನ ಲೈಕ್ ಶೇರ್ ಕ್ಯಾಪಿಟಲ್, ಡಿಬೆಂಚರ್ಸ್, ಕ್ರೆಡಿಟರ್ಸ್, ಬಿಲ್ಸ್ ಪೇಬಲ್, ಈ ಎಲ್ಲ ಅಸೆಟ್ಸ್ ನ ಲಯಬಿಲಿಟೀಸ್ ನ ಆಲ್ರೆಡಿ ನಾವು ಲೆಡ್ಜರ್ ಅಕೌಂಟ್ ಅಲ್ಲಿ ಟ್ರಯಲ್ ಬ್ಯಾಲೆನ್ಸ್ ಅಲ್ಲಿ ರೆಕಾರ್ಡ್ ಮಾಡಿರೋ ವ್ಯಾಲ್ಯೂಸ್ ನ ತಗೊಂಬಂದು ನಾವು ಬ್ಯಾಲೆನ್ಸ್ ಶೀಟ್ ಹಾಕಿ ನೋಡಿ, ನಮ್ಮ ಕಂಪನಿ ಬ್ಯಾಲೆನ್ಸ್ ಶೀಟ್, ನಮ್ಮ ಕಂಪನಿ ಫೈನಾನ್ಷಿಯಲ್ ಪೊಸಿಷನ್ ಈ ರೀತಿ ಇದೆ, ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಇದು ಮಾಡರ್ನ್ ಟೆಕ್ನಿಕ್ ಆಫ್ ಅಕೌಂಟಿಂಗ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಸಿ, ಯಾವತ್ತೋ ಮುಗಿದೋಗಿರ್ತಕ್ಕಂಥ ಬೆಲೆ ಅಥವಾ ಹೋದ ವರ್ಷದ ಬೆಲೆ ಅಸೆಟ್ಸ್ ನ ಈ ವರ್ಷ ಅಷ್ಟೇ ಅಸೆಟ್ಸ್ ಬೆಲೆ ಅಷ್ಟೇ ಇರುತ್ತಾ? ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ದಿನ ಎಕಾನಮಿಯಲ್ಲಿ ಇನ್ಫ್ಲೇಷನ್ ಜಾಸ್ತಿ ಇದೆ. ಇನ್ಫ್ಲೇಷನ್ ಅಂದ್ರೆ ಏನು? Inflation is a situation where there is a continuous increase in the value of goods and services. There is a continuous gradual increase in the price of goods and services. When there is an increase of all the items, all the goods and services, definitely in a business, whatever the amount which we have to pay and whatever the amount which we have to receive, whatever the assets and liabilities what we have, definitely which will have a different values, which will have a different values, taking the inflation accounting technique, we have to find out what is the fair value of the assets, what is the fair value of the liability. See, that is the reason, idonde reason goskarane now inflation accounting na now kalibekagutte. ಹಾಗಾದ್ರೆ ವಾಟ್ ಈಸ್ ಇನ್ಫ್ಲೇಷನ್ ಅಕೌಂಟಿಂಗ್ ಆರ್ ಅಕೌಂಟಿಂಗ್ ಫಾರ್ ಪ್ರೈಸ್ ಲೆವೆಲ್ ಚೇಂಜಸ್? ಸಿ, ಇಟ್ ಈಸ್ ಎ ಟೆಕ್ನಿಕ್ ಆಫ್ ಪ್ರಿಪೇರಿಂಗ್ ಎ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ವೇರ್ ಇನ್ ದಿ ಜನರಲ್ ಪ್ರೈಸ್ ಲೆವೆಲ್ ಚೇಂಜಸ್, ದಿ ಜನರಲ್ ಪ್ರೈಸ್ ಲೆವೆಲ್ ಚೇಂಜಸ್ ಆರ್ ರಿಫ್ಲೆಕ್ಟೆಡ್ ಸೊ ಆನ್ ಆಲ್ ಯೋರ್ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್. ದಿ ಇನ್ಫ್ಲೇಷನ್ ಆರ್ ಜನರಲ್ ಪ್ರೈಸ್ ಲೆವೆಲ್ ಚೇಂಜಸ್ ವಿಲ್ ರಿಫ್ಲೆಕ್ಟ್, ವಿಲ್ ಫಾಲ್ ಆನ್ ದಟ್. Thereby, its true and fair view of the business is ascertained. If you apply the technique of inflation accounting, where the general price levels are changing, changing is always increasing, definitely we cannot find out the true and fair view of the balance sheet. By applying the technique of inflation accounting, we can find out the true and fair view of the financial statements of a business. That is the meaning or definition of accounting for price level changes, and which is also called as a inflation accounting.
Sir, in a balance sheet, what are the items which we can find? Is we can find one item as a liability, other item as a asset. See, in this assets and liabilities, we use a term called as monetary items and non-monetary items. Monetary assets and liabilities, non-monetary assets and liabilities. Sir, what is monetary items? See, monetary assets and liabilities are those realizable value or payable value of which will be remain same as the book value. Sir, idukke yes, sir, example cash in hand, cash at bank, debtors, creditors, loan, bank overdraft, debentures, BR, BP, ivella monetary assets. Sir, idukke correct aagi namu artha aguthara heli sir. See, monetary assets andre yava assets bele. ಓಕೆನಾ ಚೇಂಜ್ ಆಗೋದಿಲ್ಲ ಸೇ ಫಾರ್ ಎಕ್ಸಾಂಪಲ್ ಇವತ್ತು ನನ್ನ ಹತ್ರ 1 ಲಕ್ಷ ರೂಪಾಯಿ ಕ್ಯಾಶ್ ಇದೆ ಅಂತ ಇಟ್ಕೊಳ್ಳಿ ನಾಳೆಗೆ ಸಿಗುತ್ತೆ ಅದ್ರ ಬೆಲೆ 1 ಲಕ್ಷ ಇರುತ್ತೆ ನಾಳೆದಕ್ಕೆ ಎಷ್ಟು ಇರುತ್ತೆ ಅಷ್ಟೇ ಇರುತ್ತೆ ಆರು ತಿಂಗಳು ಆದ್ಮೇಲೆ ಸಿಗುತ್ತೆ ಅಷ್ಟೇ ಇರುತ್ತೆ 1 ವರ್ಷ ಆದ್ಮೇಲೆ ಅಷ್ಟೇ ಇರುತ್ತೆ ಹಾಗೆ ಡೆಟರ್ಸ್ ಅಂದ್ರೆ ಯಾರು ಬಿಸ್ನೆಸ್ ಕಸ್ಟಮರ್ಸ್ ನಾವು ಸೇಲ್ ಮಾಡಿದಾಗ ಕ್ರೆಡಿಟ್ ಅಲ್ಲಿ ಅವ್ರಿಗೆ ಇವತ್ತು ನಾನು ಸೇಲ್ ಮಾಡಿದ್ದೀನಿ ಒಂದು 5 ಲಾಕ್ ರೂಪೀಸ್ ಗೂಡ್ಸ್ ಅನ್ನ ಸೇಲ್ ಮಾಡಿದ್ದೀನಿ ಸೇಲ್ ಮಾಡಿದಾಗ ಡೆಫಿನೆಟ್ ಆಗಿ ಅವನೊಂದು 3 ಮಂತ್ಸ್ 6 ಮಂತ್ಸ್ 1 ಇಯರ್ ಆದ್ಮೇಲೆ ನಮಗೆ ಹಣ ಎಷ್ಟು ಕೊಡ್ತಾನೆ 5 ಲ್ಯಾಕ್ಸ್ ಕೊಡ್ತಾನೆ ಹೌದೇನು ಹಾಗೆ ನಾವು ನಮ್ಮ ಸಪ್ಲೈಯರ್ ಇಂದ ಗೂಡ್ಸ್ ಅನ್ನ ಪರ್ಚೇಸ್ ಮಾಡಿದ್ವಿ ಪರ್ಚೇಸ್ ಮಾಡಿದಾಗ ನಾವು ಒಂದು 10 ಲ್ಯಾಕ್ ರೂಪೀಸ್ ಪರ್ಚೇಸ್ ಮಾಡಿದ್ವಿ 10 ಲ್ಯಾಕ್ಸ್ ಪರ್ಚೇಸ್ ಮಾಡಿದಾಗ ಆಫ್ಟರ್ 1 ಮಂತ್ 3 ಮಂತ್ಸ್ 5 ಮಂತ್ಸ್ ಆರ್ 1 ಇಯರ್ ಐ ಹ್ಯಾವ್ ಟು ಪೇ 10 ಲ್ಯಾಕ್ ರೂಪೀಸ್ ಓನ್ಲಿ ಫಾರ್ ಯು ಹೌದೇನು ಅಂದ್ರೆ ಇಲ್ಲಿ ಪ್ರೈಸ್ ಲೆವೆಲ್ ಚೇಂಜಸ್ ಆಗೋದು ನಾ ಏನು ತೋರಿಸಿರೋದಿಲ್ಲ ಆದ್ರೆ ನಾವು ಅಂತ ಅಸೆಟ್ಸ್ ಅನ್ನ ಏನಂತ ಹೇಳ್ತೀವಿ ಮಾನಿಟರಿ ಅಸೆಟ್ಸ್ ಅಂತ ಹೇಳ್ತೀವಿ ಹೂಸ್ ರಿಯಲೈಸಬಲ್ ವ್ಯಾಲ್ಯೂ ಸೇಲ್ ವ್ಯಾಲ್ಯೂ ಅಥವಾ ಪೇಬಲ್ ವ್ಯಾಲ್ಯೂ ರೀಪೇಬಲ್ ವ್ಯಾಲ್ಯೂ ವಿಚ್ ವಿಲ್ ಬಿ ರಿಮೈನ್ ಸೇಮ್ ವಿಚ್ ವಿಲ್ ಬಿ ರಿಮೈನ್ ಸೇಮ್ ಬಟ್ ಇನ್ ಕೇಸ್ ಆಫ್ ನಾನ್ ಮಾನಿಟರಿ ಐಟಮ್ಸ್ ದಿ ರಿಯಲೈಸಬಲ್ ವ್ಯಾಲ್ಯೂ ಅಂಡ್ ಪೇಬಲ್ ವ್ಯಾಲ್ಯೂ ವುಡ್ ಬಿ ಡಿಫರೆಂಟ್ ಸೇಮ್ ಡಿಫರೆಂಟ್ ಆಗಿರುತ್ತೆ ಏನೇನದು ಅಂತ ಹೇಳಿದ್ರೆ ಲ್ಯಾಂಡ್ ಬಿಲ್ಡಿಂಗ್ ಇಕ್ವಿಟಿ ಶೇರ್ ಕ್ಯಾಪಿಟಲ್ ಸ್ಟಾಕ್ ಇನ್ವೆಸ್ಟ್ಮೆಂಟ್ ಇವೆಲ್ಲ ಚೇಂಜ್ ಆಗ್ತಾ ಇರ್ತದೆ ಸರ್ ಲ್ಯಾಂಡ್ ಇವತ್ತು ನನ್ನ ಲ್ಯಾಂಡ್ 5 ಲಕ್ಷ ರೂಪಾಯಿ ಪರ್ಚೇಸ್ ಮಾಡಿದ್ರೆ ನಾಳೆ ದಿನ ಅದ್ರ ಬೆಲೆ ಏನಾಗುತ್ತೆ ಜಾಸ್ತಿ ಆಗಿರುತ್ತೆ ಆಗ ನಾನು ರಿವ್ಯಾಲ್ಯೂ ಫಿಗರ್ ಅನ್ನ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಬರೀತೀನಿ ಇದನ್ನ ನಾನು ಏನಂತ ಹೇಳ್ತೀನಿ ನಾನ್ ಮಾನಿಟರಿ ಅಸೆಟ್ ಅಂತ ಕರಿತೀನಿ ಅದೇ ತರ ಶೇರ್ ಕ್ಯಾಪಿಟಲ್ ಇಕ್ವಿಟಿ ಶೇರ್ ಕ್ಯಾಪಿಟಲ್ ಕಂಪನಿ ಇವತ್ತು 10 ರೂಪೀಸ್ಗೆ ಅಂತ ಶೇರ್ಸ್ ಇಶ್ಯೂ ಮಾಡುತ್ತೆ ಆಫ್ಟರ್ 6 ಮಂತ್ಸ್ ಅಥವಾ 1 ಇಯರ್ ಆ 10 ರೂಪೀಸ್ ಪ್ರೈಸ್ ಶೇರ್ ಮೇಲೆ ಎಷ್ಟು ಹಾಕ್ಬೋದು ಮಾರ್ಕೆಟ್ ಅಲ್ಲಿ 20 ರೂಪೀಸ್ ಹಾಕ್ಬೋದು ಸಿ ದ ರಿಯಲೈಸಬಲ್ ವ್ಯಾಲ್ಯೂ ಈಸ್ ಡಿಫರೆಂಟ್ ನಾ ಸಿಮಿಲರ್ಲಿ ಸ್ಟಾಕ್ ಇವತ್ತು ಸ್ಟಾಕ್ ಒಂದು 10 ಲ್ಯಾಕ್ ರೂಪೀಸ್ ಸ್ಟಾಕ್ ಅನ್ನು ಪರ್ಚೇಸ್ ಮಾಡ್ತೀನಿ ಪರ್ಚೇಸ್ ಮಾಡಿದಾಗ ನನಗೆ 10 ರೂಪೀಸ್ ಪರ್ ಯೂನಿಟ್ ಬಿದ್ದಿತ್ತು ಮಾರ್ಕೆಟ್ ಅಲ್ಲಿ ಏನಾಯ್ತು ಇನ್ಕ್ರೀಸ್ ಆಯ್ತು 12 ರೂಪೀಸ್ ಆಯ್ತು ಅಗೈನ್ ಐ ವಿಲ್ ರೆಕಾರ್ಡ್ ಆಸ್ ಪರ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ ಓಕೆ ಏನಂತ ಹೇಳ್ತೀವಿ ಸ್ಟಾಕ್ ವಿಚ್ ಎವರ್ ಇಸ್ ಲೋಯರ್ ಮಾರ್ಕೆಟ್ ವ್ಯಾಲ್ಯೂ ಆರ್ ಬುಕ್ ವ್ಯಾಲ್ಯೂ ವಿಚ್ ಎವರ್ ಇಸ್ ಲೋಯರ್ ಐ ರೆಕಾರ್ಡ್ ಇಟ್ ಆಸ್ ಎ ಸ್ಟಾಕ್ ಅಗೇನ್ ಇಟ್ ಕೀಪ್ ಚೇಂಜಿಂಗ್ ಇಟ್ ಸಿ ಇನ್ವೆಸ್ಟ್ಮೆಂಟ್ ಸಿ ಇವೆಲ್ಲ ಕೂಡ ನಾನ್ ಮಾನಿಟರಿ ಐಟಮ್ಸ್ ಸಿ ಹಾಗಾದ್ರೆ ನಮ್ಗೆ ಏನ್ ಗೊತ್ತಾಯ್ತು ಅಂದ್ರೆ ಮಾನಿಟರಿ ಐಟಮ್ಸ್ ಅಂತ ಹೇಳಿದ್ರೆ ಸರ್ ಯಾವ ಅಸೆಟ್ಸ್ ಯಾವ ಲಯಬಿಲಿಟೀಸ್ ವ್ಯಾಲ್ಯೂ ಚೇಂಜ್ ಆಗುವುದಿಲ್ಲ ಅಂತದನ್ನ ಏನಂತ ಹೇಳ್ತೀವಿ ಮಾನಿಟರಿ ಅಸೆಟ್ಸ್ ಅಂತ ಹೇಳ್ತೀವಿ ಯಾವ ಅಸೆಟ್ಸ್ ಯಾವ ಲಯಬಿಲಿಟೀಸ್ ವ್ಯಾಲ್ಯೂ ಚೇಂಜ್ ಆಗ್ತಾ ಇರ್ತದೆ ಅದನ್ನ ನಾನ್ ಮಾನಿಟರಿ ಐಟಮ್ಸ್ ಅಂತ ಕರೀತೀವಿ ಈಗ ನಮಗೆ ಈ ಇನ್ಫ್ಲೇಷನ್ ಅಕೌಂಟಿಂಗ್ ಅಲ್ಲಿ ಅಥವಾ ಅಕೌಂಟಿಂಗ್ ಫಾರ್ ಏನು ಪ್ರೈಸ್ ಲೆವೆಲ್ ಚೇಂಜಸ್ ಅಲ್ಲಿ ಒಂದಷ್ಟು ಕ್ವಶನ್ಸ್ ಇದೆ ಎಕ್ಸಾಮಿನೇಷನ್ ಕ್ವಶನ್ಸ್ ನ ವಿಲ್ ಟ್ರೈ ಟು ಸಾಲ್ವ್ ಓಕೆ ಸೊ ಥ್ಯಾಂಕ್ ಯು